ಹಾಯ್ ಸರ್, ನಮಸ್ಕಾರ, ಗುಡ್ ಈವ್ನಿಂಗ್ ಸರ್. ಸರ್, ಇದೊಂದು ಕಬಿನಿ ಕಾಲುವೆ ಸರ್, ಕಬಿನಿ ಕಾಲುವೆ. ನಾಲೆ ಪಕ್ಕದ ಈ ಒಂದು ಏನು ರೋಡು ಇದು ಆಯಿತಾ, ಈ ಲ್ಯಾಂಡ್ಗೆ ಆ ಕಡೆಯಿಂದ ಎಂಟ್ರೆನ್ಸ್ ಇದೆ. ಬಟ್ ನಾನು ಈಗ ಈ ಕಡೆಯಿಂದ ಹೋಗ್ತೀನಿ. ಯಾಕೆ ಈ ಲ್ಯಾಂಡ್ ಏನಿದೆ ಇದು ಇವ್ರದೇನೆ, ಬಟ್ ಅವ್ರು ಮಾಡ್ತಾ ಇಲ್ಲ, ಇದರಲ್ಲಿ ಒಂದು ಸ್ವಲ್ಪ ಮಾಡ್ತಾ ಇದಾರೆ. ಈ ಕಾಲುವೆ ಅಟ್ಯಾಚ್ ಆದಂಗೆ ಇದು ಒಬ್ರದು, ಇದನ್ ಕಾಣಿಸ್ತಾ ಇದೆಯಲ್ಲ, ಇದು ಒಬ್ರದು. ಇದಕ್ಕೆ ಅಂಟ್ಕೊಂಡಂಗೆ ಇವ್ರದೊಂದು 15 ಕುಂಟೆ 20 ಕುಂಟೆ ಅಷ್ಟು ಆಗ್ಬೋದು. ಈ ಇವ್ರ ಜೊತೆ ಮಾತಾಡಿಲ್ಲ, ಇವರು ಈ ಪಾಟಿ ಊರಲ್ಲಿಲ್ಲ, ಹೊರಗಡೆ ಇದ್ದಾರೆ. ಇವ್ರ ಜೊತೆ ಮಾತಾಡಬೇಕು, ಇದು ಆಗೋದ್ರೆ ಬೌಂಡ್ರಿ ಆಗುತ್ತೆ. ಇದು ಆಗುತ್ತೆ, ಇದನ್ನು ಹೋಸ್ ಇಟ್ಕೊಂಡು ಏನು ಮಾಡ್ತಾರೆ ಅವರು ನೋಡಿ. ಇದು ಈ ಲ್ಯಾಂಡ್ ಬಂದು 1 ಎಕರೆ, ಇದಕ್ಕೆ ಒಂದು 12-13 ಕೋಕೋನಟ್ಸ್ ಏನಿದೆ. ಇದೇನು ಉತ್ತು ಅಚ್ಚುಕಟ್ಟಾಗಿದೆಯಲ್ಲ, ಇದು ಒಂಸೆಟ್ ಕೂಡ ಇದೆ ಒಂದು. ಇದಕ್ಕೆ ಅಂಟ್ಕೊಂಡಂಗೆ ನಮಗೆ ರೋಡ್ ಫೇಸಿಂಗ್ಗೆ 1¾ ಎಕರೆ ಇದೆ ಒಂದು, ಇದಕ್ಕೆ ಅಂಟ್ಕೊಂಡಂಗೆ ಆ ಲ್ಯಾಂಡು. ಇದು ಬೌಂಡ್ರಿ, ಇದೇನು ಉತ್ತು ಅಚ್ಚುಕಟ್ಟಾಗಿದೆಯಲ್ಲ, ಇದು ಬೌಂಡ್ರಿ. ಅಟ್ರಡಿ ಪ್ರೆಸೆಂಟ್ ಕೊಡಕ್ಕಿರೋಂಥ ಲ್ಯಾಂಡ್ ಇದು 1¾ ಎಕರೆ. ಇಲ್ಲಿ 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 ಇದನ್ನು ಮಾಡಿಕೊಂಡ್ರೆ ಇದು 1 ಎಕರೆ ಆಗುತ್ತೆ ಆಯಿತಾ. ಇದ್ರ ಜೊತೆಗೆ ಇವ್ರದ್ದೊಂದು 10 ಕುಂಟೆ 15 ಕುಂಟೆ ಅಷ್ಟಿದೆ. ಇವ್ರ ಜೊತೆ ಆಯಿತಾ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ನಾವು. ಇವನು ಕಾಂಟ್ಯಾಕ್ಟ್ ಮಾಡಿ ಇನ್ ಕೇಸ್ ಇದು ಆಗುತ್ತೆ ಅಂತ ಅನ್ನೋದು ಆದರೆ 3 ಎಕರೆ ಆಗುತ್ತೆ ಇದು. ಸೊ ನಮಗೆ ರೋಡ್ನ ಅವಶ್ಯಕತೆ ಇಲ್ಲ, ಈ ಕಡೆ ಇದೆ. ಇವನ ಈ ಲ್ಯಾಂಡ್ ಓನರ್ ಅವಶ್ಯಕತೆನೂ ನಮಗಿಲ್ಲ. ಬಟ್ ಏನಂದರೆ ಒಂದು 10-15 ಕುಂಟೆ ಕೋಸಿರೋದ್ರಿಂದ ಇದು ಕೊಟ್ಟರೆ ಒಳ್ಳೆ ಫಸ್ಟ್ ಕ್ಲಾಸ್ ಆಗಿರ್ತದೆ. ಒಂದು 3 ಎಕರೆ ಅಷ್ಟು ಆಗುತ್ತೆ. ಈಗ ಅಟ್ರೆಡಿ ಪ್ರೆಸೆಂಟ್ 1¾ ಎಕರೆ ಜೊತೆಗೆ 1 ಎಕರೆ 2¼ ಎಕರೆ ಇದೆ. ಅಕ್ಕಪಕ್ಕ ಎಲ್ಲ ಮಾಡ್ತಾ ಇದ್ದಾರೆ ಅಗ್ರಿಕಲ್ಚರ್ನ. ಇದು ರಸ್ತೆ, ಇದು ಲ್ಯಾಂಡು. ಇನ್ನೂ ಸ್ವಲ್ಪ ವಿಶಾಲವಾಗಿ ಹೋಗುತ್ತೆ ಆ ಕಡೆಗೆ, ಇವ್ರು ಮಾಡ್ಕೊಂಡಿಲ್ಲ ಅಷ್ಟೇ. ಸ್ವಲ್ಪ ಅಚ್ಚುಕಟ್ಟು ಮಾಡಿದ್ರೆ ಇನ್ನೂ ಆ ಕಡೆ ಹೋಗುತ್ತೆ. ಜೊತೆಗೆ ಈ ಲ್ಯಾಂಡಲ್ಲಿ ಒಂದು 7 ಟೀ ಕುಡ್ ಇದೆ, ಈ ಸೈಜದಿದೆ ಆಯಿತಾ. 7 ಒಂದು ಐಬಿ ಮರ ಇದೆ ಅಲ್ಲಿ. ಇವ್ರು ಹೇಳ್ತಾ ಇದ್ದಾರೆ ಓನರು ಇದಕ್ಕೇನಾರು ಅಮೌಂಟು ಇಸ್ಕೊಡ್ಬೇಕಾಗತ್ತೆ ನೀವು ಅಂತ. ನೋಡೋಣ ಹೇಗಾಗುತ್ತೆ ಅಂತ ನೋಡಿ. ಇದನ್ನು ಹಂಗೆ ಇಟ್ಕೊಂಡಿದ್ದಾರೆ, ಇದು ಇವ್ರದೇನೆ. ಇದೊಂದು ಸ್ವಲ್ಪ ಒತ್ತುವರಿ ಮಾಡಿದ್ರೆ ಇನ್ನೂ ಸಿಗುತ್ತೆ, ಇದು ಇವ್ರು ಮಾಡಿಲ್ಲ. ಇವರು ಒಬ್ಬನೇ ಮಗ, ಇವ್ರಿಗೆ 2 ಮಕ್ಕಳು ಕುರುಗೌಡ್ರು. ಯಾವುದೇ ತರವಾದ ತೊಂದರೆ ಇಲ್ಲ. ಒಂದು ಬೋರ್ ಇದೆ ಈ ಲ್ಯಾಂಡ್ಗೆ, ಪೈಪ್ ಲೈನ್ ಎಲ್ಲ ಆಗಿದೆ.
ಈ ಕಡೆ ಬೋರ್ ಇದೆ ಪ್ಯೂರ್ ರೆಡ್ ಸಾಯಿಲ್ ಸರ್ ಬಹಳ ಚೆನ್ನಾಗಿದೆ ಇದೇ ಬೋರು ಯಾವುದದು ಒಂದು ಮುಕ್ಕಾಲು ಎಕರೆ ಇದು ಒಂದು ಮುಕ್ಕಾಲು ಎಕರೆ ಬೋರ್ ಇದು ಇದು ಒಂದು ಮುಕ್ಕಾಲು ಎಕರೆ ಬೋರು ಇದಕ್ಕೆ ಈ ಕಡೆಯಿಂದ ರಸ್ತೆ ಇದೆ ಒಂದು ಮುಕ್ಕಾಲು ಎಕರೆ ಇದೇ ರಸ್ತೆ ಸರ್ ಡಾಂಬರ್ ರೋಡಿಂದ ಒಂದು 200 ಅಡಿ ಆಗುತ್ತೆ ಇದೇ ಡಾಂಬರ್ ರೋಡು ಇಲ್ಲೊಂದು ಹಳ್ಳಿ ಇದೆ ಜೊತೆಗೆ ಇಲ್ಲೊಂದು ಎಂಟ್ರೆನ್ಸ್ ಒಂದು 20 ಕುಂಟೆ ಇದೆ ಅಂದರೆ ಈ ಕಡೆಯಿಂದ ಹೋಗಲಿಕ್ಕೆ ಅವ್ರು ಏನಾದರೂ ಕೊಟ್ಟರೆ ಅದು ಆಗುತ್ತೆ ಸೊ ಈಗ ನಾವೇನಂದ್ರೆ ಒನ್ ಬೈ ಒನ್ ಮಾಡಬೇಕು ಇದೇ ರಸ್ತೆ ಇದೇ ಒಂದು ಊರಿದೆ ಇಲ್ಲಿ ಹಿಂಭಾಗಕ್ಕೊಂದು ಹಳ್ಳಿ ಇದೆ ಇಲ್ಲಿಂದ ಹೋಗ್ಬೇಕು ನಾವು ಇಲ್ಲಿಂದ ಒಂದು 150 ರಿಂದ 200 ಅಡಿ ಅಕಸ್ಮಾತ್ ಈ ಕಡೆಯಿಂದ ಇದೊಂದು 20 ಕುಂಟೆ ಅಷ್ಟಿದೆ ಇದು ಕೊಟ್ಟರೆ ಇನ್ನೂ ಈಸಿ ಆಗುತ್ತೆ ಬಟ್ ಏನು ತೊಂದರೆ ಏನಿಲ್ಲ ಇದೇ ಗೌರ್ಮೆಂಟ್ ರಸ್ತೆ ಇದು ಗೌರ್ಮೆಂಟ್ ರಸ್ತೆನೇ ಇಲ್ಲಿ ಒಂದು 150 ಅಡಿ ಹೋದರೆ ಒಳಗಡೆ ಹತ್ಕೋಬೋದು ಈಗ 8 ಅಡಿ 1.25 ಎಕರೆ ಮಾತ್ರ ಆದರೆ ಹಠಾಚ್ ಒಂದು ಎಕರೆ ಇದೆ ಅವರು ಕೊಡ್ತಾರೆ ಅದ್ರ ಜೊತೆಗೆ ಅದು ಇನ್ ಪೀಸ್ ಇದೆಯಲ್ಲ ಒಂದು 10 ರಿಂದ 15 ಕುಂಟೆ ಅಷ್ಟಿದೆ ಅದು ಆಗುತ್ತೆ ಓ ಸರ್ ಸಾರಿ ಸರ್ ಇಲ್ಲಿ ನೋಡಿ ಇದೇ ಊರು ಇದೇ ಹಳ್ಳಿ ಓಕೆ ಇದೇ ಲ್ಯಾಂಡ್ ಇದೇ ಇದೇ ಡಾಂಬರ್ ರಸ್ತೆ ಇದು ಹಳ್ಳಿ ಇಲ್ಲಿ 150 ಮೀಟರ್ ಒಳಗಡೆ ಹೋಗ್ಬೇಕಷ್ಟೇ ಫಸ್ಟ್ ಕ್ಲಾಸ್ ಆಗಿದೆ ಇದು ಕಬಿನಿ ನಾಲೆ ಇದೇ ಕಬಿನಿ ನಾಲೆ ಇದು ಟಿ ನರಸೀಪುರದಿಂದ ಒಂದು ಕಬಿನಿ ನಾಲೆ ಅದೇ ನಾನು ಆವಾಗ ತೋರಿಸ್ತೇನೆ ನೋಡಿ ಅದೇ ನಾಲೆ ಕಾಲುವೆ ರಸ್ತೆ ಇದು ಇದೇ ನಾಲೆ